ಜೈ ಗುರುದೇವ್. ನಮಸ್ಕಾರ ಆತ್ಮೇಲೆ. ಇದುವರೆವಿಗೂ ನಾವು ಭಯ ಪಡ್ತಾ ಮತ್ತು ಕೃತಕ ಉಸಿರಾಟ ಏನು ಆಮ್ಲಜನಕ ಪೂರೈಕೆ ಮಾಡಿಲ್ಲ ಅಂತ ಹಲವಾರು ರೀತಿಯಲ್ಲಿ ನಾವು ಗೊಂದಲಕ್ಕೊಳಗಾಗಿದ್ದೇವೆ. ಸಾಕು, ಈಗಾಗಲೇ ನಾವು ಸಮಯ ಇಲ್ಲ ಅಂತ ಕಳೆದಿದ್ದೇವೆ. ಈಗಲಾದ್ರೂ ನಮ್ಮ ಪ್ರಾಣವನ್ನ ಯಾರೂ ಉಳಿಸ್ಲಿಕ್ಕೆ ಆಗುದಿಲ್ಲ ಅನ್ನೋದನ್ನು ಒಂದು ನಿಖರವಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಭಾವಿಸ್ತಾ ನಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ನಾವೊಂದಷ್ಟು ಪ್ರಯತ್ನ ಮಾಡೋದು ತಪ್ಪೇನಿಲ್ಲಲ್ಲ. ನಾವು ಯಾರನ್ನೋ ಬೇಡ್ತಾ ಇದ್ದೀವಿ ತುಂಬಾ, ಅದು ಬಿಟ್ಟು ಸ್ವಲ್ಪ ನಮ್ಮ ಉಸಿರಿನ ಮೇಲೆ, ನಮ್ಮ ಪ್ರಾಣಶಕ್ತಿ ಮೇಲೆ, ನಮ್ಮ ಮೇಲೆ ನಮಗೊಂದಷ್ಟು ಕಾಳಜಿ ಬರಲಿಲ್ಲ ಅಂದ್ರೆ ನಾವ್ ಯಾತಕ್ಕೀಗ ಯಾವ ದಿಕ್ಕಲ್ಲಿ ಸಾಗ್ತಾ ಇದೀವಿ ಅಂತ ಅಂದ್ಕೊಂಡಾಗ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ಉಳಿದಿರೋ ಮಾರ್ಗ ಒಂದೇ. ನೀವು ಯೋಗ ಮಾಡ್ಲಿಕ್ಕೆ ಸಮಯ ಇಲ್ಲ, ಪ್ರಾಣಾಯಾಮ ಮಾಡ್ಲಿಕ್ಕೆ ಸಮಯ ಇಲ್ಲ, ಎಲ್ಲದಕ್ಕೂ ಸಮಯ ಇಲ್ಲ ಅಂತ ಅನ್ಕೊಂಡಾಗ ನಮ್ಮ ಪ್ರಾಣ ಉಳಿಸೋರ ಯಾರಾಗಾದ್ರೆ ಯಾರೂ ಬರುವುದಿಲ್ಲ ಬಂಧುಗಳೇ. ಪ್ರಾಣಾಯಾಮ ಅಭ್ಯಾಸ ಮಾಡಿ. ಸಾಧ್ಯವಾದ್ರೆ ಈಗ ಪ್ರವಚನ ಮತ್ತು ಮಾತುಗಳನ್ನ ಅತಿಯಾಗಿ ಆಡುವುದರಿಂದ ವ್ಯರ್ಥ ಪ್ರಯತ್ನ. ನೋಡಿ, ನಿಮಗೆ ಸುಲಭವಾಗಿ ಸರಳವಾಗಿ ನಿಧಾನವಾಗಿ ತುಂಬ ಏನು ಶ್ವಾಸಕೋಶ ಶುದ್ಧಿ ಆಗುವಂತ, ಎನರ್ಜಿ ಬೂಸ್ಟ್ ಆಗುವಂತ ಒಂದು ಒಳ್ಳೆಯ ಏನು ನಮ್ಮಲ್ಲಿ ಭಯ, ಆತಂಕ, ತುಂಬ ದುಗುಡ ಇದೆಲ್ಲದರಿಂದ ದೂರ ಆಗಿ ಪ್ರಾಣ ರಕ್ಷಣೆಗೆ ಉಳಿದಿರುವುದೊಂದೇ ಪ್ರಾಣಾಯಾಮ. ಪ್ರಾಣಕ್ಕೆ ಆಯಾಮ ಮಾಡುವುದು ಅಂತ ಒಂದು ಪ್ರಾಣಾಯಾಮವನ್ನ ನಿಮಗೆ ತೋರಿಸ್ತೇನೆ. ಮೊದಲು ನಿಮಗೆ ಚೇರ್ ಮೇಲಾದ್ರೂ ಕೂತ್ಕೊಳ್ಳಿ, ಕುರ್ಚಿ ಮೇಲಾದ್ರೂ ಕೂತ್ಕೊಳ್ಳಿ. ಕುತ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೆ ಮಲ್ಕೊಂಡೇ ಮಾಡಿ. ಯಾವ ರೀತಿ ಅಂತ ಮೊದಲನೇದ್ದು ತೋರಿಸ್ತೇನೆ. ವಿಲೋಮ ಅನುಲೋಮ ಪ್ರಾಣಾಯಾಮ. ಈಗ ರಾಜ್ಯದಲ್ಲಿ ಅಲ್ಲ ದೇಶದಲ್ಲೇ ಹಲವಾರು ರೀತಿಯಲ್ಲಿ ಯೋಗದ ಒಂದು ರೀತಿ ಗೊಂದಲ ಇದೆ. ಅದು ಬೇಡ, ನಿಮಗೆ ಯಾರು ಹೇಗಾದ್ರೂ ಮಾಡ್ಕೊಳ್ಳಿ. ನೋಡಿ, ಈಗ ಸಹಜವಾಗಿ ಉಸಿರಾಟ ಮಾಡ್ತಾ ಇದ್ದೀರಾ. ನಿಮ್ಮ ಉಸಿರಾಟ ಏನು ಸಹಜವಾಗಿ ನಡೀತಾ ಇದೆ, ಅದ್ರ ಜೊತೆಗೆ ನೀವು ಸ್ವಲ್ಪ ನಿಲ್ಲಿಸುವ ಕಲೆಯನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಮೊದಲು ಉಸಿರು ಬಿಡಿ. ಉಸಿರು ಬಿಟ್ಟಾಗ ನೋಡಿ ಸುಲಭವಾಗಿ ಹೊಟ್ಟೆಲ್ಲ ಸಣ್ಣ ಆಯ್ತು. ಈಗ ಉಸಿರು ತಗೊಳ್ಳೋದು ನೋಡಿ, ಹೊಟ್ಟೆ ತುಂಬಾ ಗಾಳಿಯನ್ನು ತುಂಬಿದ್ದೇನೆ. ನೋಡಿ, ಉಸಿರನ್ನ ಸಂಪೂರ್ಣ ಹೊರ ಹಾಕಿದಾಗ ಹೊಟ್ಟೆ ಒಳಗಡೆ ಹೋಗ್ಲಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ನಿಮ್ಗೆ ಕನ್ಫ್ಯೂಸ್ ಆದ್ರೆ, ಅರ್ಥ ಆಗ್ಲಿಲ್ಲ ಅಂದ್ರೆ ಹೊಟ್ಟೆ ಮೇಲೆ ಕೈ ಇಟ್ಕೊಳ್ಳಿ. ಈಗ ಎಕ್ಸೇಲ್, ಹೋಲ್ಡ್. ನೋಡಿ, ಹೀಗೆ ಉಸಿರು ಬಿಡುವ, ಉಸಿರು ತೆಗೆದುಕೊಳ್ಳುವ ಅಭ್ಯಾಸವನ್ನ ಖಾಲಿ ಹೊಟ್ಟೆ ಇದ್ದಾಗ ಬೆಳಗ್ಗೆ ಒಂದು ಸಾರಿ 15ರಿಂದ 20 ನಿಮಿಷ ಅಭ್ಯಾಸ ಮಾಡಿ. ಇದೊಂದೇ ಪ್ರಾಣಾಯಾಮವನ್ನು, ವಿಲೋಮ ಅನುಲೋಮ ಪ್ರಾಣಾಯಾಮ. ಮಧ್ಯಾಹ್ನ ಊಟ ಮಾಡುವುದಕ್ಕಿಂತ ಮುಂಚಿತವಾಗಿ 10 ನಿಮಿಷ ಮಾಡಿ. ಅನಂತರ 15ರಿಂದ 20 ನಿಮಿಷ ಬಿಟ್ಟು ಊಟ ಮಾಡಿ. ಸಂಜೆ 6:30 7 ಗಂಟೆ ಅಷ್ಟರಲ್ಲಿ ಒಂದು ಅರ್ಧ ತಾಸು ನಿಧಾನವಾಗಿ ಅಭ್ಯಾಸ ಮಾಡಿ. ತುಂಬಾ ಲಾಭ ಇದೆ ಬಂಧುಗಳೇ, ತುಂಬಾ ಉಪಯೋಗ ಇದೆ. ಈ ಒಂದು ಪ್ರಾಣಾಯಾಮನ ನೀವು ಅಭ್ಯಾಸ ಮಾಡುವುದರಿಂದ ಕೃತಕ ಆಮ್ಲಜನಕದ ಅವಶ್ಯಕತೆ ಬರುವುದಿಲ್ಲ, ಶೀತ ಬರುವುದಿಲ್ಲ, ಕೆಮ್ಮು, ನೆಗಡಿ, ಶೀತ ಬರುವುದೇ ಇಲ್ಲ. ನೀವು ಯಾವುದೇ ಪ್ರಿಕಾಷನ್ ಅಗತ್ಯತೆ ಬರುವುದಿಲ್ಲ. ನಮಸ್ಕಾರ.